ಆಮೇಲೆ ಇದು ನನ್ನ ಲಾಸ್ಟ್ ವಿಡಿಯೋ. ಈ ಓಸ್ಲೋ ಆರ್ ನಾರ್ವೆ ಟ್ರಿಪ್ದು ವ್ಯೂ ನೋಡಿ ಕ್ರೇಜಿ ಆಗಿದೆ. ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ನನ್ನ ಟ್ರಾವೆಲ್ ಸ್ಟೋರೀಸ್ಗೆ. ಸೊ ಈಗ ಓಸ್ಲೋ ಒಡ್ಡಾಯಿಂದ ಚೆಕ್ಔಟ್ ಆಗ್ತಾಯಿದ್ದೀವಿ. ಸೊ ಈಗ ಏರ್ಪೋರ್ಟ್ ಕಡೆ ಹೊರಡಬೇಕು. ಈಗ ಇರೋ ಒಡ್ಡಾ ಸಿಟಿಯಿಂದ ನಾನಿರೋ ಪ್ಲೇಸಿಂದ ಬಸ್ ಹತ್ಕೊಂಡು ಓಸ್ಲೋ ಕಡೆ ಹೋಗಬೇಕು. ಅಲ್ಲಿಂದ ಕ್ರಾಕೋಗೆ ಫ್ಲೈಟ್ ಇದೆ, ರಿಟರ್ನ್ ಫ್ಲೈಟು. ಸೊ ಅಲ್ಲಿವರೆಗೂ ಜರ್ನಿ ಹೆಂಗಿರುತ್ತೆ ಈ ವ್ಯೂ ಅಲ್ಲಿ ಶಾರ್ಟಾಗಿ ಸಿಂಪಲಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಇದು ನನ್ನ ಲಾಸ್ಟ್ ವಿಡಿಯೋ ಈ ಓಸ್ಲೋ ಆರ್ ನಾರ್ವೆ ಟ್ರಿಪ್ದು. ಸೊ ನೋಡ್ತಾ ಇರಿ, ಸಿಗೋಣ ಮುಂದೆ ಹೋಗ್ತಾ ಹಾಗೆ. ಆಮೇಲೆ ನಾನೆಲ್ಲ ವೀಡಿಯೋಸ್ ನೋಡ್ಕೊಂಬನ್ನಿ, ಹಳೇದು ಯಾವುದಾದ್ರೂ ನೋಡಿಲ್ಲ ಅಂದರೆ. ನಾರ್ವೆ ಸೀರೀಸ್ದು ಸೂಪರಾಗಿದೆ ಮಾತ್ರ ಎಲ್ಲನೂ. ಮುಂದೆ ಸಿಗೋಣ, ಅಲ್ಲಿವರೆಗೂ ನೋಡ್ತಾ ಇರಿ. ಸೊ ಆ್ಯಕ್ಚುಲಿ ಹಾಗೆ ಬರ್ತಾ ಇದ್ರಿ, ಬಸ್ ಬರೋಕ್ಕೆ ಇನ್ನೂ ಟೈಮ್ ಇದೆ, ಇನ್ನೊಂದು 3/4 ಗಂಟೆ ಏನೋ ಸ್ವಲ್ಪ ಟೈಮ್ ಇದೆ. ಸೊ ನಾವೇನು ಮಾಡಿದ್ರಿ, ರೂಮಲ್ಲಿ ಇದ್ದು ಬೇಜಾರಾಗಿತ್ತು, ಹಾಗೆ ವ್ಯೂ ನೋಡ್ಕೊಂಡು ಹಂಗೆ ಹೋಗೋಣ ಅಂತ ಇದಲ್ವಾ. ಸೊ ಕುತ್ಕೊಂಡಿದ್ದೀವಿ, ನನ್ನ ಮುಂದೆ ಒಂದು ಒಳ್ಳೆ ವ್ಯೂ ಇದೆ. ಆ ವ್ಯೂಗೋಸ್ಕರ ಹಂಗೆ ಬಂದು ಕುತ್ಕೊಂಡೆ, ನೋಡಿಕೊಂಡು ಆಮೇಲೆ ಬಸ್ ಸ್ಟಾಪ್ ಹೋಗೋಣ. ಅಲ್ಲೇ ಬಸ್ ಸ್ಟಾಪ್ ಇರೋದು, ಓಕೆನಾ, ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ನಾನು ಮುಂಚೆ ಇಲ್ಲಿದ್ದೀನಿ. ವ್ಯೂ ನೋಡಿ ಕ್ರೇಜಿ ಆಗಿದೆ. ಅಲ್ಲಿ ನೋಡ್ರಿ ಅಲ್ಲಿ ಸಮಾಧಾನವಾಗಿತ್ತು ನೀರು. ಇಲ್ಲಿ ನೋಡಿ ಭಯಾನಕವಾಗ್ಬಿಟ್ಟಿದೆ ನೀರು, ಏನು ಫೋರ್ಸಲ್ಲಿ ಬರ್ತಾ ಇದೆ ನೀರು. ಇಲ್ಲೂ ಅಷ್ಟೇನೆ, ಫ್ಲೈಓವರ್ನ ಮೇಲೆ ನಮ್ಗೆ ಎಂಟ್ರಿ ಇಲ್ಲ, ಹಿಂಗೆ ಸಪ್ರೇಟಾಗಿ ದಾರಿ ಇದೆ. ಈ ದಾರಿಯಲ್ಲಿ ನಡ್ಕೊಂಡು ಬರ್ಬೇಕು ನಾವು. ಬನ್ನಿ ಹೋಗೋಣ, ಬಸ್ ಸ್ಟಾಪ್ ಕಡೆ ಹೋಗೋಣ. ಅಲ್ಲಿಂದ ಬಸ್ ಸ್ಟಾಪ್ ನೋಡಿ, ಇದೇ ಬಸ್ ಸ್ಟಾಪ್. ಅಲ್ಲಿ ಕಾಣಿಸೋದಲ್ಲ ಚಿಕ್ಕದಾಗಿ, ಝೂಮ್ ಆಗ್ತೀನಿ ರೀ ನಿಮಗೆ. ಅದೇ ಬಸ್ ಸ್ಟಾಪ್, ಅಲ್ಲಿಗೆ ಹೋಗ್ಬೇಕೀಗ. ಬನ್ನಿ, ಬ್ಯಾಕ್ ಸೈಡ್ ವ್ಯೂಗೂ ಬಸ್ ಸ್ಟಾಪ್ಗೂ ಸೂಪರ್ ಆಗಿದೆ. ಇದೇ ನೋಡಿ ಚಿಕ್ಕ ಗೂಡು, ಇದೇ ಬಸ್ ಸ್ಟಾಪ್. ಅಲ್ಲಿ ಸಿಂಬಲ್ ಕಾಣಿಸ್ತೈತೆ, ಅದೇ ಸಿಂಬಲ್. ಸೊ ಇಲ್ಲಿಂದ 4-5 ಸ್ಟಾಪ್ ಇದೆ. 4-5 ಸ್ಟಾಪಲ್ಲಿ ನಾವು ಬಸ್ಸಲ್ಲಿ ಹೋಗಬೇಕು. ಅಲ್ಲಿಂದ ಇನ್ನೊಂದು ಬಸ್ ಕ್ಯಾಚ್ ಮಾಡಬೇಕು. ಅದು ಬಂದು ಓಸ್ಲೋ ಕಡೆ ಹೋಗುತ್ತೆ, ಓಸ್ಲೋ ಸಿಟಿಗೆ. ಸೊ ಇಲ್ಲಿಂದ 4-5 ಸ್ಟಾಪ್ ಬಸ್ಸಲ್ಲಿ ಹೋಗೋದಕ್ಕೆ ಎಷ್ಟು ಗೊತ್ತಾ, 650 ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಇಬ್ಬರಿಗೆ. 650 ರೂಪಾಯಿ. ಇಲ್ಲಿಂದ ಒಂದು 6-7 ಸ್ಟಾಪ್ ಅಷ್ಟೇ, 6 ಸ್ಟಾಪ್ ಏನು. ಎಷ್ಟು ಕಾಸ್ಟ್ಲಿ ಇದೆ ನೋಡಿ ಜಗತ್ತು, ಇಲ್ಲಿನ ಜಗತ್ತು. ಆಮೇಲೆ ಅಲ್ಲಿಂದ ಓಸ್ಲೋ ಸಿಟಿ ಕರ್ಕೊಂಡು ಹೋಗೋಕ್ಕೆ ಇಬ್ಬರಿಗೆ ಅಂದರೆ ಒಂದು 500 ಕಿಲೋಮೀಟ್ರು. ನಾರ್ಮಲ್ AC ಸೀಟರೇ ಅದು, ಅದೇನು ಸ್ಲೀಪರಲ್ಲ ಏನೂ ಅಲ್ಲ, ನಾರ್ಮಲ್ ಸೀಟರೇ. ಚೆನ್ನಾಗಿದೆ, ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಕರ್ಕೊಂಡು ಹೋಗ್ತಾನೆ, ಚೆನ್ನಾಗಿದೆ ಬಸ್ಸು. ಆದರೆ ಅದರಲ್ಲಿ ಎಷ್ಟು ಗೊತ್ತಾ, 10,000 ರೂಪಾಯಿ ಅದು ಅದರಲ್ಲಿ. ಸೊ 10,000 ರೂಪಾಯಿ ಇಲ್ಲಿಂದ ಓಸ್ಲೋ ಹೋಗೋಕ್ಕೆ. ಕ್ರೇಜಿ ಮಾತ್ರ ಟೋಟಲ್ ಆಗಿ. ಸರಿ ಬನ್ನಿ ಹೋಗೋಣ, ಬಸ್ ಹೆಂಗೆ ತೋರಿಸಿ ನಿಮಗೆ ಹೊರಗಡೆ ಹೋದ್ಮೇಲೆ. ವೇಟ್ ಮಾಡೋಣ. ಸೊ ಈಗ ತಾನೇ ಈ ಬಸ್ ಡ್ರಾಪ್ ಮಾಡ್ತಾನೆ ನಮ್ಮನ್ನ. ಅಲ್ಲಿಂದ ಕರ್ಕೊಂಬಂದು SKYS ಈ ಬಸ್ ಬಿಡ್ತು. ಇವಾಗ ಈ ಬಸ್ಸಲ್ಲಿ ನಾರ್ವೆ ಎಕ್ಸ್ಪ್ರೆಸ್ಸಲ್ಲಿ ಹೊಡೋಣ. ಡಬಲ್ ಡೆಕ್ಕರ್ ಇದ್ದಂಗೆ ಇದೆ, ಕೆಳಗಡೆ ಒಂದು ಮೇಲ್ಗಡೆ ಒಂದು ಅನಿಸ್ತು. ಬಟ್ ಅಲ್ಲಿ ಒಳಗಡೆ ಆದ್ಮೇಲೆ ಅನಿಸ್ತು ಇಲ್ಲ, ಎಲ್ಲ ಫುಲ್ ಒಂದೇ. ಅಲ್ಲಿ ಡ್ರೈವರ್ ಸೀಟು, ಫ್ರಂಟು ಮುಂದೆ ಎಲ್ಲ ಕ್ಯಾಮ್ರಾಗಳು ಚೆಕ್ ಮಾಡ್ಕೊಂಡವ್ರೆ. ಹೆಂಗಿದೆ ನೋಡಿ, ಸಾಕಾಗಿದೆ. ಚಲೋ ಹೋಗೋಣ ಅಂತನಾ. ಮುಂದೆ ಲಗೇಜ್ಗಳೆಲ್ಲ ಇಲ್ಲಿದೆ. ಸೀಟ್ ನೋಡಿ ಒಂದ್ಸಲ. ಲಗೇಜ್ ಇಡೋಕ್ಕೆ ಒಂಥರ ಸಗದಾಗಿ ಮಾಡೋರೆ, ಎಲ್ಲ ಒಂಥರ
ಸ್ವಲ್ಪ ಪನೋರಮಿಕ್ ವ್ಯೂ ಕೂತ್ಕೊಂಡು ಬಿಡೋಣ. ಒಳ್ಳೆ ಏರೋಪ್ಲೇನ್ ಇದು ಸೈಡ್ ವ್ಯೂ ಕೊಡ್ತೈತೆ ನಮಗಂತ ವೈಪ್ ಹೊರಗಡೆ ಬಂದಾಗ ಕೂತ್ಕೊಂಡಾಗ. ಇದು ಸಿ ಸಿ ಕ್ಯಾಮ್ರಾ ಅಂತ ಇನ್ನೂ ಏನೋ ಇದಾವೆ ಆಪ್ಷನ್ಗಳು. ಸೇಮ್ ಹಂಗೆ ಫೀಲ್ ಕೊಡ್ತಾಯಿತ್ತು ನನಗೆ ತಗದಾಗಿದೆ ಅಂತ. ಎರಡು ವ್ಯೂ ನೋಡೋಕ್ಕೆ ಪನೋರಮಿಕ್ ವ್ಯೂ ಸೈಡ್ ಅದು ವಿಂಡೋ. ನೋಡಿದ್ರಲ್ಲ ಇಷ್ಟೊತ್ತು ಜರ್ನಿನ ಎಲ್ಲಿಂದ ಒಡ್ಡಾಯಿಂದ ಓಸ್ಲೋವರೆಗೂ ಹೋಗಿಲ್ಲ ನಾನು. ಓಸ್ಲೋಗಿಂತ ಮುಂಚೆ ಡ್ರಾಮನ್ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಇಳ್ಕೊಂಡಿನಿ. ಯಾಕಂದರೆ ಇಲ್ಲಿಂದ ಏರ್ಪೋರ್ಟಿಗೆ ಸ್ವಲ್ಪ ಹತ್ರ ಅಂತ ಹೇಳ್ಕೊಂಡಿನಿ. ಬಟ್ ಓಸ್ಲೋ ಇಲ್ಲಿಂದ ಬರೀ 1 hour ಜರ್ನಿ. ಬಟ್ ಸ್ಟಿಲ್ ವ್ಯೂ ನೋಡಿದ್ರೆ ಎಂಜಾಯ್ ಮಾಡಿದ್ರೆ ಅನ್ಕೊತೀನಿ. ಇನ್ನೂ ಮುಂದೆ ತೋರಿಸ್ತೀನಿ ಏರ್ಪೋರ್ಟ್ವರೆಗೂ. ಅಲ್ಲಾದಮೇಲೆ ಅಲ್ಲಿ ವೀಡಿಯೋ ಎಂಡ್ ಮಾಡ್ತೀನಿ. ಬನ್ನಿ ಹೋಗೋಣ ಹಾಗೆ ರೈಲ್ವೆ ಸ್ಟೇಷನ್ ಕಡೆ. ಫೈನಲಿ ಅದೇ ಏರ್ಪೋರ್ಟಿಗೆ ಬಂದ್ವಿ. ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಅಲ್ಲಿಗೆ ಬಂದಿದ್ದೀವಿ. ಅದೇ ಬಸ್ ಇದು. ಲಾಸ್ಟ್ ಟೈಮ್ ಬೆಳಗ್ಗೆ ಹೊರಡ್ಬೇಕಾರೆ ಅಂದರೆ ಸಿಟಿಗೆ ಓಸ್ಲೋಗೆ ಹೋಗ್ಬೇಕಾರೆ ಹೋಗಿದ್ವಿ ಬಸ್ಸಲ್ಲಿ. ಸೊ ಮತ್ತೀಗ ಅದೇ ಏರ್ಪೋರ್ಟು ಅದೇ ಬಸ್ ಸ್ಟಾಪ್ ಹತ್ರ ಬಂದು ನಿಂತಿದ್ದೀವಿ. ಮಾಡೇ ಹೋಗೋಣ, ಫ್ಲೈಟ್ ಎತ್ಕೊಂಡು ಮನೆ ಕಡೆ ಹೋಗೋಣ. ಸೊ ಫೈನಲಿ ನೋಡಿದ್ರಲ್ಲ ನನ್ನ ಜರ್ನಿ ಫ್ರಮ್ ಓಸ್ಲೋ ಟು ಕ್ರಾಕೋ. ಆಮೇಲೆ ಬೆಳಗಿನ ಜಾವ ನಾನು ಮನೆ ಬಿಟ್ಟಿದ್ದು ಎಷ್ಟು ಗಂಟೆಗೆ? ಆಲ್ಮೋಸ್ಟ್ 11 ಕಾಲ್ ಹಂಗೆ ಬಿಟ್ಟಿದ್ದು ನನ್ನ ಮನೆ. ಅಂದರೆ ಅಲ್ಲಿ ಒಡ್ಡಾ ಅನ್ನೋ ಸಿಟಿಯಲ್ಲಿ ಅಲ್ಲಿ ಸ್ಟಾರ್ಟ್ ಮಾಡಿದೆ ನಾನು. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು 1:15 ರಾತ್ರಿ ಮಧ್ಯರಾತ್ರಿ 1:15 ಆಗಿದೆ. ನೆಕ್ಸ್ಟ್ ಲೆಕ್ಕ. ಸೊ 1:15 ಆಗಿದೆ. 1:15 ಬಂದಿದ್ದೀನಿ. ಸೊ ಇಷ್ಟೊತ್ತು ನೋಡಿದ್ರಲ್ಲ ಜರ್ನಿ, ಆಮೇಲೆ ಇಷ್ಟು ವಿಡಿಯೋಗಳು ನೋಡಿದ್ರಲ್ಲ, ಇವೆಲ್ಲ ನನ್ನ ಟೋಟಲ್ ನಾರ್ವೆ ಟ್ರಿಪ್ನ ಜರ್ನಿ. ನಾರ್ವೆಲಿ ಎಂಜಾಯ್ ಮಾಡಿದೆ ಹೆಂಗೆ ಅಂತ. ಸೊ ಈಗ ನಾವು ಮನೆಗೆ ಬಂದೀನಿ, ರೆಸ್ಟೋರೆಂಟ್ ಬ್ಯಾಗಿನ ಇಟ್ಟೀನಿ. ಸೊ ಈಗ ಫೈನಲ್ ಆಗಿ ವಿಡಿಯೋ ವೈಪ್ ಮಾಡ್ತೀನಿ. ಸೊ ನೆಕ್ಸ್ಟ್ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಂದರೆ ಹೊಸ ಜಾಗದಲ್ಲಿ ಹೊಸ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡ್ತೀನಿ ಸೆನ್ಸ್ ಹೊಸ ಕಂಟ್ರಿಗೆ ಹೋದಾಗ ಹೊಸ ಪ್ಲೇಸ್ಗಳು ಅದೆಲ್ಲ ತೋರಿಸ್ತೀನಿ, ಮತ್ತೆ ಅಪ್ಲೋಡ್ ಮಾಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಕೂಡ. ಮತ್ತೆ ಸಿಗೋಣ. ಅಲ್ಲಿವರೆಗೂ
ಟೇಕ್ ಕೇರ್, ಟಾಟಾ, ಬೈ ಬಾಯ್, ಸಿ ಯು ಸೂನ್, ಪೀಸ್.